ಕಾಂಗ್ರೆಸ್ಸಿನ ಬೆದರಿಕೆಗೆ ಬಿಜೆಪಿಯನ್ನು ಬಗ್ಗಲ್ಲ. ಬಿಟ್ಕಾಯಿನ್ ಇರ್ಬೋದು, ಪೊಲೀಸ್ ನೇಮಕಾತಿಗೆ ಇರ್ಬೋದು, ಇವೆಲ್ಲ ಅಧಿವೇಶನ ನಡೀತಾ ಇದೆ, ಅದಕ್ಕೆ ಬಿಜೆಪಿಯನ್ನ ಬೆದರ್ಸೋಣ ಅಂತೇಳಿ ಬೆದರಿಕೆ ಬೊಂಬೆಯನ್ನು ಬಿಡ್ತಾ ಇದೆ. ಇದಕ್ಕೆಲ್ಲ ಏನು ಬಿಜೆಪಿ ಎದುರಲ್ಲ, ನಮ್ದಿದೆ ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಮಾಡಿರುವಂತ ಅವ್ಯವಹಾರಗಳು, ಕಾಂಗ್ರೆಸ್ ಮಾಡಿರೋ ಹಗರಣಗಳು ದೇಶದಿಂದ ರಾಜ್ಯದವರೆಗೂ ಮೂಲೆ ಮೂಲೆಯಲ್ಲೂ ಇದೆ. ಅದರಿಂದ ಎದುರೋ ಪ್ರಶ್ನೆನೇ ಇಲ್ಲ. ತನಿಖೆ ಮಾಡಿಸ್ಲಿ, ಅದೇನ್ ಮಾಡ್ತಾರೋ ತನಿಖೆ ಮಾಡಲಿ, ಸತ್ಯಾಸತ್ಯತೆ ಹೊರಬರಲಿ. ಅದರ ಬಗ್ಗೆ ನಾವು ಸ್ಪಷ್ಟವಾಗಿದ್ದೀರಿ. ಬೆದರಿಕೆ ಹಾಕುವಂಥದ್ದು ಕಾಂಗ್ರೆಸ್ ಮಾಡೋದಾದ್ರೆ ಮುಂದೆ ಅವರಿಗೆ ಅದು ತಿರುಬಾಣ ಹಾಗೆ ಆಗ್ತದೆ. ಮಾಡ್ತಾರೆ, ನಮ್ಮ ಡೆಲ್ಲಿಯವರು ಬರ್ತಾ ಇದಾರೆ, ನಾಳೆ ಬರ್ತಾರೆ ಮೋಸ್ಟ್ಲಿ. ನಾಳೆ ಬಂದ ತಕ್ಷಣ ಆಗ್ತದೆ, ಒಮ್ಮತವಾಗಿ ಆಗ್ತೈತೆ. ಇದರಲ್ಲಿ ಏನು ಗೊಂದಲ ಗಿಂದಲ ಏನೂ ಇಲ್ಲ. ಒಮ್ಮತವಾದಂತ ಆಯ್ಕೆಯನ್ನ ಬಿಜೆಪಿ ಮಾಡುತ್ತೆ, ಅದರಲ್ಲಿ ಏನು ಗೊಂದಲ ಇಲ್ಲ. ಮಾಧ್ಯಮದಲ್ಲಿ ಏನ್ ಬರ್ತಾ ಇದೆ, ಅವ್ರ ಕಾಂಪಿಟೇಷನ್, ಏನು ಕಾಂಪಿಟೇಷನ್ ಇಲ್ಲ. ವಿರೋಧ ಪಕ್ಷದ ನಾಯಕರಿಗೆ ಕೇಂದ್ರದ ನಮ್ಮ ನಾಯಕರು ಯಾರು ಸೂಚನೆ ಮಾಡ್ತಾರೋ ಅದನ್ನ ನಾವೆಲ್ಲರೂ ಕೂಡ ಒಪ್ಕೊಂತೀರಿ, ಇದರಲ್ಲಿ ಎರಡು ಮಾತಿಲ್ಲ. ನೋಡೋಣ, ಕೇಂದ್ರದ ನಾಯಕರು ಅಂತ ಹೇಳಿದೇನಲ್ಲ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ರು, ಅವರ ಹತ್ರ ಜಾಣ್ಮೆ ಇದೆ, ಮಾತಿದೆ, ಅಂಕಿಅಂಶಗಳು ಅವರ ಹತ್ರ ಎಲ್ಲ ಇದೆ. ಆದರೂ ಕೂಡ ಅಲ್ಟಿಮೇಟ್ ಆಗಿ ನಮ್ಮ ಕೇಂದ್ರ ನಾಯಕರು ಏನ್ ಹೇಳ್ತಾರೋ ಅದನ್ನು ನಾವು ಒಪ್ಪೇ ಹೋಗ್ತೀರಿ, ಒನ್ ಲೈನ್ ರೆಸೊಲ್ಯೂಷನ್ ನಾವು ಮಾಡ್ತೀರಿ, ಯಾವುದೇ ರೀತಿ ಗೊಂದಲಗಳಿಲ್ಲ. ಕಾಂಗ್ರೆಸ್ಸಿನ ಬೆದರಿಕೆಗೆ ಬಿಜೆಪಿಯನ್ನು ಬಗ್ಗಲ್ಲ. ಬಿಟ್ಕಾಯಿನ್ ಇರ್ಬೋದು, ಪೊಲೀಸ್ ನೇಮಕಾತಿಗೆ ಇರ್ಬೋದು, ಇವೆಲ್ಲ ಅಧಿವೇಶನ ನಡೀತಾ ಇದೆ, ಅದಕ್ಕೆ ಬಿಜೆಪಿಯವ್ರನ್ನ ಬೆದರ್ಸೋಣ ಅಂತೇಳಿ ಬೆದರಿಕೆ ಬೊಂಬೆಯನ್ನು ಬಿಡ್ತಾ ಇದೆ. ಇದಕ್ಕೆಲ್ಲ ಏನು ಬಿಜೆಪಿ ಎದುರಲ್ಲ, ನಮ್ದಿದೆ ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಮಾಡಿರುವಂತ ಅವ್ಯವಹಾರಗಳು, ಕಾಂಗ್ರೆಸ್ ಮಾಡಿರೋ ಹಗರಣಗಳು ದೇಶದಿಂದ ರಾಜ್ಯದವರೆಗೂ ಮೂಲೆ ಮೂಲೆಯಲ್ಲೂ ಇದೆ. ಅದರಿಂದ ಎದುರೋ ಪ್ರಶ್ನೆನೇ ಇಲ್ಲ. ತನಿಖೆ ಮಾಡಿಸ್ಲಿ, ಅದೇನ್ ಮಾಡ್ತಾರೋ ತನಿಖೆ ಮಾಡಲಿ, ಸತ್ಯಾಸತ್ಯತೆ ಹೊರಬರಲಿ. ಅದರ ಬಗ್ಗೆ ನಾವು ಸ್ಪಷ್ಟವಾಗಿದ್ದೀರಿ. ಬೆದರಿಕೆ ಹಾಕುವಂಥದ್ದು ಕಾಂಗ್ರೆಸ್ ಮಾಡೋದಾದ್ರೆ ಮುಂದೆ ಅವರಿಗೆ ಅದು ತಿರುಬಾಣ ಹಾಗೆ ಆಗ್ತದೆ. ಮಾಡ್ತಾರೆ, ನಮ್ಮ ಡೆಲ್ಲಿಯವರು ಬರ್ತಾ ಇದಾರೆ, ನಾಳೆ ಬರ್ತಾರೆ ಮೋಸ್ಟ್ಲಿ. ನಾಳೆ ಬಂದ ತಕ್ಷಣ ಆಗ್ತದೆ, ಒಮ್ಮತವಾಗಿ ಆಗ್ತೈತೆ. ಇದರಲ್ಲಿ ಏನು ಗೊಂದಲ ಗಿಂದಲ ಏನೂ ಇಲ್ಲ. ಒಮ್ಮತವಾದಂತ ಆಯ್ಕೆಯನ್ನ ಬಿಜೆಪಿ ಮಾಡುತ್ತೆ, ಅದರಲ್ಲಿ ಏನು ಗೊಂದಲ ಇಲ್ಲ. ಮಾಧ್ಯಮದಲ್ಲಿ ಏನ್ ಬರ್ತಾ ಇದೆ, ಅವ್ರ ಕಾಂಪಿಟೇಷನ್, ಏನು ಕಾಂಪಿಟೇಷನ್ ಇಲ್ಲ. ವಿರೋಧ ಪಕ್ಷದ ನಾಯಕರಿಗೆ ಕೇಂದ್ರದ ನಮ್ಮ ನಾಯಕರು ಯಾರು ಸೂಚನೆ ಮಾಡ್ತಾರೋ ಅದನ್ನ ನಾವೆಲ್ಲರೂ ಕೂಡ ಒಪ್ಕೊಂತೀರಿ, ಇದರಲ್ಲಿ ಎರಡು ಮಾತಿಲ್ಲ. ನೋಡೋಣ, ಕೇಂದ್ರದ ನಾಯಕರು ಅಂತ ಹೇಳಿದೇನಲ್ಲ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ರು, ಅವರ ಹತ್ರ ಜಾಣ್ಮೆ ಇದೆ, ಮಾತಿದೆ, ಅಂಕಿಅಂಶಗಳು ಅವರ ಹತ್ರ ಎಲ್ಲ ಇದೆ. ಆದರೂ ಕೂಡ ಅಲ್ಟಿಮೇಟ್ ಆಗಿ ನಮ್ಮ ಕೇಂದ್ರ ನಾಯಕರು ಏನ್ ಹೇಳ್ತಾರೋ ಅದನ್ನು ನಾವು ಒಪ್ಪೇ ಹೋಗ್ತೀರಿ, ಒನ್ ಲೈನ್ ರೆಸೊಲ್ಯೂಷನ್ ನಾವು